ಸ್ನೇಹಿತರೆ, ಕಳೆದ ಕೆಲ ದಿನಗಳ ಹಿಂದೆ ನಡೆದಂತಹ ಕೋಲ್ಕತ್ತಾದ 31 ವರ್ಷದ ಡಾಕ್ಟರ್ ಟ್ರೇನಿ ಮೇಲೆ ನಡೆದಂತಹ ರೇಪ್ ಅಂಡ್ ಮರ್ಡರ್ ಕೇಸ್ ಬಗ್ಗೆ ನಾವು ತುಂಬಾ ದೊಡ್ಡ ಸುದ್ದಿ ಹಾಗೂ ಪ್ರತಿಭಟನೆಗಳನ್ನ ನೋಡಿದ್ವಿ. ಅಪರಾಧಿಯೊಬ್ಬ ಡಾಕ್ಟರ್ ಮೇಲೆ ತುಂಬಾ ಒಂದು ಕ್ರೂರವಾಗಿ ನಡೆದುಕೊಂಡಿದ್ದ. ಈತನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು ಅಂತ ಇಡೀ ದೇಶವೇ ಕಾಯ್ತಾ ಇದೆ. ಇದೇ ರೀತಿಯ ರೇಪ್ ಅಂಡ್ ಮರ್ಡರ್ ಕೇಸ್ಗೆ ಬೇರೆ ಒಂದು ದೇಶದಲ್ಲಿ ಯಾವ ಒಂದು ಪನಿಷ್ಮೆಂಟ್ ಅನ್ನು ಕೊಡ್ತಾರೆ ಅನ್ನೋದನ್ನ ಊಹೆ ಕೂಡ ಮಾಡ್ಲಿಕ್ಕಾಗಲ್ಲ. ಅತ್ಯಂತ ಭಯಾನಕ ಹಾಗೂ ಕ್ರೂರವಾದ ಪನಿಷ್ಮೆಂಟ್ ಅನ್ನು ಅನುಭವಿಸೋ ಬದಲು ಸಾಯೋದೇ ಮೇಲು ಅಂತ ಅಪರಾಧಿಗೆ ಅನಿಸ್ಬಿಡುತ್ತೆ. ಹಾಗಾದ್ರೆ ಯಾವ್ಯಾವ ದೇಶಗಳಲ್ಲಿ ಯಾವ್ಯಾವ ಪನಿಷ್ಮೆಂಟ್ ಅನ್ನ ರೇಪ್ ಅಂಡ್ ಮರ್ಡರ್ ಕೇಸ್ಗೆ ಕೊಡಲಾಗುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಬೇರೆ ದೇಶಗಳಲ್ಲಿ ಅತ್ಯಾಚಾರವನ್ನು ಅತ್ಯಂತ ದೊಡ್ಡ ಅಪರಾಧ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಸೌದಿ ಅರೇಬಿಯಾ ಈ ರೀತಿಯ ಕ್ರೂರವಾದ ಮತ್ತು ಭಯಾನಕವಾದಂತಹ ಶಿಕ್ಷೆಗಳಿಗೆ ಹೆಸರುವಾಸಿ. ಇಲ್ಲಿ ಯಾರೊಬ್ಬ ರೇಪ್ ಮಾಡಿದ ವ್ಯಕ್ತಿಗೆ ಪಬ್ಲಿಕ್ನಲ್ಲಿ ಕೂಡಿಸಿ ದೇಹದಿಂದ ತಲೆಯನ್ನು ಬೇರ್ಪಡಿಸಲಾಗುತ್ತದೆ. ಅಂದರೆ ಮಚ್ಚಿನಿಂದ ಅವನ ತಲೆಯನ್ನು ಕಡಿಯಲಾಗುತ್ತದೆ. ಅವನು ಸಾಮಾನ್ಯ ವ್ಯಕ್ತಿಯಾಗಿರಲಿ ಅಥವಾ ಶ್ರೀಮಂತನಾಗಿರಲಿ ಅಥವಾ ಯಾವುದೇ ಒಂದು ಪ್ರಭಾವಿಯಾಗಿರಲಿ, ಎಲ್ಲರಿಗೂ ಇದೇ ಶಿಕ್ಷೆಯನ್ನು ಕೊಡಲಾಗುತ್ತದೆ. ಹೀಗಾಗಿ ಸೌದಿ ಅರೇಬಿಯಾದಲ್ಲಿ ಅತ್ಯಾಚಾರ ಪ್ರಕರಣಗಳು ತುಂಬಾ ಕಡಿಮೆಯಾಗಿವೆ. ಇದೇ ರೀತಿಯ ಭಯಾನಕ ಪನಿಷ್ಮೆಂಟ್ಗಳಿಗೆ ನಾರ್ತ್ ಕೊರಿಯಾ ಕೂಡ ತುಂಬಾ ಒಂದು ಹೆಸರುವಾಸಿ. ಇಲ್ಲಿ ನಾರ್ತ್ ಕೊರಿಯಾದ ಅಧ್ಯಕ್ಷ ಏನು ಹೇಳ್ತಾನೋ ಅದನ್ನೇ ಪ್ರಜೆಗಳು ಕೂಡ ಪಾಲಿಸಬೇಕಾಗಿದೆ. ಇಲ್ಲಿ ಯಾವುದೇ ಒಂದು ಅಪರಾಧಿ ಕೂಡ ತುಂಬಾ ಒಂದು ದೊಡ್ಡ ಪನಿಷ್ಮೆಂಟನ್ನು ಅನುಭವಿಸಲೇಬೇಕು. ಇಲ್ಲಿ ರೇಪ್ ಮಾಡಿದಂಥ ವ್ಯಕ್ತಿಯನ್ನು ಯಾರೂ ಇಲ್ಲದ ಪ್ರದೇಶಕ್ಕೆ ಕರೆದೊಯ್ದು ಸಿಕ್ಕ ಸಿಕ್ಕ ಹಾಗೆ ಬಂದೂಕಿನಿಂದ ಶೂಟ್ ಮಾಡಿಕೊಳ್ತಾರೆ. ಯಾವುದೇ ಎಕ್ಸ್ಕ್ಯೂಸಸ್ಗಳು ನಡೆಯೋದಿಲ್ಲ. ಇಲ್ಲಿ ಅಪರಾಧಿ ಅಂದರೆ ಅಪರಾಧಿ ಅಷ್ಟೇ. ಈ ಒಂದು ದೇಶದಲ್ಲಿ ಸರ್ಕಾರದ ವಿರುದ್ಧ ಪ್ರಜೆಗಳು ಕೂಡ ತಲೆ ಎತ್ತಿ ಮಾತನಾಡಲು ಹೆದರ್ತಾರೆ. ಇಲ್ಲೂ ಕೂಡ ಅಪರಾಧದ ಪ್ರಕರಣಗಳು ತುಂಬಾ ಕಡಿಮೆಯಾಗಿವೆ. ನೆರೆಯ ರಾಷ್ಟ್ರವಾದಂಥ ಅಫ್ಘಾನಿಸ್ತಾನಲ್ಲೂ ಕೂಡ ತಾಲಿಬಾನ್ ಆಡಳಿತ ನಡೀತಾ ಇದೆ. ಈ ದೇಶದಲ್ಲೂ ಕೂಡ ರೇಪ್ ಮಾಡಿದಂಥ ವ್ಯಕ್ತಿಯನ್ನು ನಡು ರಸ್ತೆಯಲ್ಲಿ ಕೂಡಿಸಿ ತಲೆಯನ್ನು ದೇಹದಿಂದ ಬೇರೆ ಮಾಡಲಾಗುತ್ತದೆ. ಇದನ್ನು ಹೊರತುಪಡಿಸಿದರೆ ಗಲ್ಲು ಶಿಕ್ಷೆ ಕೂಡ ಸಿಗುತ್ತದೆ. ಹೀಗಾಗಿ ಅಫ್ಘಾನಿಸ್ತಾನಲ್ಲೂ ಕೂಡ ರೇಪ್ನ ಒಂದು ಪ್ರಕರಣಗಳು ತುಂಬಾ ಕಡಿಮೆಯಾಗಿವೆ. ಕೇವಲ 4 ದಿನಗಳಲ್ಲೇ ಈ ರೀತಿಯ ಒಂದು ಪನಿಷ್ಮೆಂಟನ್ನು ಕೊಡಲಾಗುತ್ತದೆ. ಈಜಿಪ್ಟ್ನಲ್ಲಿ ಕೂಡ ರೇಪ್ ಮಾಡಿದಂಥ ವ್ಯಕ್ತಿಯನ್ನು ನೇಣಿಗೆ ಏರಿಸಲಾಗುತ್ತದೆ. ಇಲ್ಲಿ ಅಪರಾಧ ಮಾಡಿದಂಥ ವ್ಯಕ್ತಿಗೆ ಪನಿಷ್ಮೆಂಟ್ ಆಗಲು ತುಂಬ ಟೈಮ್ ಏನೂ ತೆಗೆದುಕೊಳ್ಳಲ್ಲ. ಕೇವಲ 4-5 ದಿನಗಳಲ್ಲೇ ವ್ಯಕ್ತಿಯನ್ನು ನೇಣಿಗೇರಿಸಲಾಗುತ್ತದೆ. ಆದರೆ ನಮ್ಮ ದೇಶದಲ್ಲಿ ಆ್ಯಂಟಿ ರೇಪ್ ಬಿಲ್ಲನ್ನು 2023ರಲ್ಲಿ ತರಲಾಗುತ್ತದೆ. ಈ ಒಂದು ಬಿಲ್ನಲ್ಲಿ ಲೈಫ್ ಟೈಮ್ ಇಂಪ್ರಿಸನ್ಮೆಂಟ್ ಅಂದರೆ ಜೀವಾವಧಿ ಶಿಕ್ಷೆ ಹಾಗೂ ಕೆಲವೊಂದು ಅಪರೂಪದ ಕೇಸ್ಗಳಲ್ಲಿ ನೇಣಿಗೆ ಕೂಡ ಏರಿಸಲಾಗುತ್ತದೆ. ಸೊ ಹೀಗಾಗಿ ಬೇರೆ ಬೇರೆ ದೇಶಗಳಲ್ಲಿ ಒಂದು ಚಿಕ್ಕ ಅಪರಾಧವನ್ನು ಮಾಡೋದಕ್ಕೂ ಕೂಡ ಜನರು ಭಯ ಬೀಳ್ತಾರೆ. ಯಾಕೆಂದರೆ ಅಲ್ಲಿ ಸಿಗ್ತಕ್ಕಂಥ ಪನಿಷ್ಮೆಂಟ್ ಕೂಡ ತುಂಬಾ ಒಂದು ಭಯಾನಕ ಹಾಗೂ ಕ್ರೂರವಾದಂಥ ಪನಿಷ್ಮೆಂಟ್ ಇರುತ್ತದೆ. ಇದೇ ಥರದ ಇಂಟ್ರೆಸ್ಟಿಂಗ್ ಸಂಗತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಮ್ಮ ಹಿಂದಿನ ಒಂದು ವಿಡಿಯೋಗಳನ್ನು ನೋಡ್ತಾ ಇರಿ. ಥ್ಯಾಂಕ್ ಯು ಸೋ ಮಚ್. Thank you.